ಹಲೋ ಆಲ್, ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಸಿಂಧು, ಇವತ್ತು ನಮ್ಮ ಪ್ರೆಗ್ನೆನ್ಸಿ ಸೀರೀಸಲ್ಲಿ ವೀಕ್ 8 ಆಫ್ ಪ್ರೆಗ್ನೆನ್ಸಿ. ಸೊ ವೀಕ್ 8 ಆಫ್ ಪ್ರೆಗ್ನೆನ್ಸಿಯಲ್ಲಿ ವೀಕ್ 7ಗೂ ವೀಕ್ 8ಗೂ ತುಂಬ ಏನು ಮೇಜರ್ ಡಿಫ್ರೆನ್ಸ್ ಇರಲ್ಲ. ಯಾರೋ ಕೇಳ್ತಾ ಇದ್ರು ಕೂಡ ನೀವು ಯಾಕೆ ಎರಡೆರಡು ವೀಕ್ ಕಂಬೈನ್ ಮಾಡ್ಬೋದು, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಮೇ ಬಿ ನಾವು ಎರಡೆರಡು ವೀಕ್ ಕಂಬೈನ್ ಮಾಡಿ ಒಂದೊಂದು ವೀಡಿಯೋ ಮಾಡಿಬಿಡೋಣ ಅಂತ. ಸೊ ಇವತ್ತಿಗೆ ಜಸ್ಟ್ 8th ವೀಕ್ ಆಫ್ ಪ್ರೆಗ್ನೆನ್ಸಿ. 8th ವೀಕ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮದು ಬೇಬಿ ಆಲ್ಮೋಸ್ಟ್ ಫಾರ್ಮ್ ಆಗ್ತಾ ಇರುತ್ತೆ, ಬೇಬೀಸ್ ಹೆಡ್ ಬರಕ್ಸ್ ಶುರುವಾಗಿರುತ್ತೆ. ಬೇಬಿ ಟೈಲ್ ಅಂದರೆ ನಿಮ್ಮದು ಸ್ಪೈನಲ್ ಕಾರ್ಡ್ ಟೈಲ್ ಬೋನ್ ಅಂತ ಹೇಳ್ತೀವಲ್ಲ, ಅದು ಬರಕ್ ಸ್ಟಾರ್ಟ್ ಆಗಿರುತ್ತೆ. ಹೆಡ್ ಲೆಗ್ಸ್ ಹ್ಯಾಂಡ್ಸ್ ಎಲ್ಲ ಮೂವ್ ಆಗೋಕ್ಕೆ ಶುರುವಾಗಿರುತ್ತೆ, ಹಾರ್ಟ್ ಚೆನ್ನಾಗಿ ಬೀಟ್ ಆಗ್ತಾ ಇರುತ್ತೆ. ಸೊ 8th ವೀಕ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮದು ಫಸ್ಟ್ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸೋದು ತುಂಬ ತುಂಬ ಇಂಪಾರ್ಟೆಂಟು. ಬೇಬಿ ಸೈಜ್ ಎಷ್ಟಿದೆ, ಸೊ ನಿಮ್ಗೇನಾರು ಡಿಲೇಡ್ ಓವ್ಯುಲೇಷನ್ ಏನಾರು ಆಗಿದ್ರೆ ಆ ಬೇಬಿ ಸೈಜನ್ನೇ ನಮಗೆ ಡಿಸೈಡ್ ಮಾಡೋದು ನಿಮ್ಮದು ಡೆಲಿವರಿ ಡೇಟ್ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಡೆಲಿವರಿ ಡೇಟ್ ಬಂದು ತುಂಬ ಏನು ದೊಡ್ಡ ಮ್ಯಾಥ್ಸ್ ಏನಿಲ್ಲ ಇದರಲ್ಲಿ, ನಿಮ್ದು ಲಾಸ್ಟ್ ಮೆನ್ಸ್ಟ್ರಲ್ ಡೇಟ್ ಇದೆ ಅಲ್ವಾ, ಸೊ ಲಾಸ್ಟ್ ಮೆನ್ಸ್ಟ್ರಲ್ ಡೇಟಿಂದ ನೀವು 9 ತಿಂಗಳು ಕ್ಯಾಲ್ಕುಲೇಟ್ ಮಾಡಿ. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ದು ಲಾಸ್ಟ್ ಮೆನ್ಸ್ಟ್ರೇಷನ್ ಬಂದು March 1st ಅಂತ ಇಟ್ಕೊಳ್ಳೋಣ. ಓಕೆನಾ, ಸೊ March 1st ನಿಮಗೆ ಲಾಸ್ಟ್ ಮೆನ್ಸಸ್ ಆಗಿದ್ರೆ, ನೀವು ಮಾರ್ಚ್ ತಿಂಗಳಲ್ಲಿ ಪ್ರೆಗ್ನೆಂಟ್ ಆಗಿ ಏಪ್ರಿಲ್ ತಿಂಗಳಲ್ಲಿ ಪೀರಿಯಡ್ಸ್ ಮಿಸ್ ಆಗಿದ್ರೆ, ನೀವು ನಿಮ್ಮ ಡ್ಯೂ ಡೇಟ್ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ನಿಮ್ಮ ಫಸ್ಟ್ ಡೇ ಆಫ್ ದ ಮೆನ್ಸ್ಟ್ರೇಷನ್ ಇದೆಲ್ಲ ಫಸ್ಟ್ March ಇಂದ, ಸೊ ಏಪ್ರಿಲ್ ಮೇ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್. ಸೊ ನವೆಂಬರ್ 1ಗೆ ನಮಗೆ 9 ತಿಂಗಳಾಗುತ್ತೆ. ಸೊ November 1ಇಂದ ಒಂದು ವಾರ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ November 8th. ಸೊ ನಿಮ್ಮ 40 ವಾರ ಆವಾಗಲೇ ತುಂಬೋದು. ಸೊ ನಿಮ್ಮ ಡ್ಯೂ ಡೇಟ್ ಬಂದು November 8th ಆಗಿರುತ್ತೆ, ಅಷ್ಟೇ ಸಿಂಪಲ್. ಓಕೆ, ಸೊ ಇದು ನಾವು ನಾರ್ಮಲ್ ಆಗಿ ಕ್ಯಾಲ್ಕುಲೇಟ್ ಮಾಡೋದು. ಸೊ ಸಮಟೈಮ್ಸ್ ನಮಗೆ ಮಾರ್ಚ್ ತಿಂಗಳಲ್ಲಿ ಪೀರಿಯಡ್ಸ್ ಫಸ್ಟ್ ಡೇಯಿಂದ ಕ್ಯಾಲ್ಕುಲೇಟ್ ಮಾಡಿದಾಗ ಸ್ವಲ್ಪ ಕಮ್ಮಿ ಕಾಣಿಸ್ತು, ಅಂದರೆ ನಮ್ಮ ಸ್ಕ್ಯಾನ್ ಮಾಡಿದ್ರೆ ಬೇಬಿ ಇನ್ನೂ ಸ್ವಲ್ಪ ಕಮ್ಮಿ ಅಂತಂದರೆ ಸ್ವಲ್ಪ ಸೈಜ್ ಚಿಕ್ಕದು ಅಂತ ಅನ್ನಿಸ್ತಾ ಇರುತ್ತೆ. ಲೈಕ್ ಏನೋ 6 ವೀಕ್ 7 ವೀಕ್ಸ್ ಅಂತ ತೋರಿಸ್ತಾ ಇರುತ್ತೆ. ಯಾಕಂತ ತೋರಿಸುತ್ತೆ ಅಂತ ಹೇಳಿದ್ರೆ, ಸೊ ನಿಮಗೆ ಕರೆಕ್ಟಾಗಿ 14th ಡೇಯಿಂದ 16th ಡೇವರೆಗೂ ಓವುಲೇಷನ್ ಆಗಿದ್ರೆ ಮಾತ್ರ ಈ ಡೇಟ್ಸು ನಾವು ನಾರ್ಮಲ್ ಆಗಿ ಕ್ಯಾಲ್ಕುಲೇಟ್ ಮಾಡೋದ್ರಲ್ಲೇ ಕೊರಿಲೇಟ್ ಆಗುತ್ತೆ. ಇಫ್ ಇನ್ ಕೇಸ್ ನಿಮಗೆ ಆ ತಿಂಗಳಲ್ಲಿ ಓವುಲೇಷನ್ 20ನೇ ದಿನ 21 22ನೇ ದಿನ ಹಂಗಾಗಿದೆ ಅಂತ ಹೇಳಿದ್ರೆ, ನಮಗೆ ಪ್ರೆಗ್ನೆನ್ಸಿ ಸ್ವಲ್ಪ ಲೇಟಾಗಿ ಫಾರ್ಮ್ ಆಗುತ್ತೆ. ಸೊ ಹಂಗಾಗಿ ನಮಗೆ ಬೇಬಿನೂ ಸ್ವಲ್ಪ ಸ್ಲೋ ಆಗಿ ಗ್ರೋ ಆಗುತ್ತೆ ಅಷ್ಟೇ. ಅದರ ಅರ್ಥ ಬೇಬಿ ಗ್ರೋತ್ ಏನೋ ಕಮ್ಮಿ ಆಗಿಬಿಟ್ಟಿದೆ, ಬೇಬಿಗೇನೋ ಪ್ರಾಬ್ಲಮ್ ಇದೆ ಅಂತೇನಿಲ್ಲ. ಓಕೆನಾ, ಸೊ ಇದೆ ನಮ್ಮ ಫಸ್ಟ್ 8 ವೀಕ್ಸಲ್ಲಿ. ಅದಕ್ಕೆ ಆ ಸ್ಕ್ಯಾನ್ ತುಂಬ ಇಂಪಾರ್ಟೆಂಟ್. ಬೇಬಿ ಸೈಜ್ ಬಂದು ಎಷ್ಟಿದೆ, ಆ ಬೇಬಿ ಸೈಜ್ ಯೂಸ್ ಮಾಡಿಕೊಂಡು ಕೂಡ ನಾವು ಡೆಲಿವರಿ ಡೇಟ್ ಹೇಳ್ತೀವಿ. ಸ್ಕ್ಯಾನಲ್ಲಿ ಯಾವಾಗಲೂ ಕೊಟ್ಟಿರ್ತಾರೆ EDD ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿ ಅಂತ, EDD LMP ಅಂತ ಹೇಳಿದ್ರೆ ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್. ಸೊ ಎರಡು ವರ್ಡ್ಸ್ ನೀವು ತುಂಬ ನೋಡ್ತಿರ್ತೀರ ಸ್ಕ್ಯಾನ್ ರಿಪೋರ್ಟಲ್ಲಿ. ಸೊ ಅದು EDD ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿ. ಸೊ LMP ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿರ್ತಾರೆ, ಇನ್ನೊಂದು ಬೇಬಿ ವೈಸ್ ಗ್ರೋತ್ ವೈಸ್ CRL ಅಂತ ಹೇಳ್ಬಿಟ್ಟು ಅದಕ್ಕೊಂದು ಕೊಟ್ಟಿರ್ತಾರೆ. ಸೊ ಅದು ಬೇಬಿ ಸೈಜ್ ನೋಡ್ಬಿಟ್ಟು ನಮಗೆ ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿ ಹೇಳೋದು. ಓಕೆ, ಸೊ ಅದಕ್ಕೆ ನಮ್ಗೆ ತುಂಬ ಇಂಪಾರ್ಟೆಂಟ್ 8 ವೀಕಲ್ಲಿ ಸ್ಕ್ಯಾನ್ ಮಾಡಿಸೋದು. ಓಕೆ, ನಾನು ನಿಮಗೆ ಡಾಕ್ಟರ್ ಇದುವರೆಗೂ ಕನ್ಸಲ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ, ನೀವು 2ನೇ ತಿಂಗಳಲ್ಲಿ ಇನ್ನೇನು 2ನೇ ತಿಂಗಳು ಲಾಸ್ಟ್ ಮುಗಿಯೋಕ್ಕೆ ಬಂತು ಅನ್ಬೇಕಾದ್ರೆ ನೀವು ಖಂಡಿತ ಹೋಗಿ ಒಂದ್ಸಲ ಡಾಕ್ಟರ್ನ ಮೀಟ್ ಮಾಡಲೇಬೇಕು. ಓಕೆ, ಸೊ ಮದರ್ಗೆ ಏನೇನೆಲ್ಲ ಸಿಂಪ್ಟಮ್ಸ್ ಇರುತ್ತೆ ಅಂತ ಹೇಳಿದ್ರೆ, ಬೇರೆ ಏನು ಮೇಜರ್ ಎಕ್ಸ್ಟ್ರಾ ಏನು ಸಿಂಪ್ಟಮ್ಸ್ ಬರಲ್ಲ. ಈ ಟೈಮಲ್ಲಿ ನಿಮಗೆ ಏನೇನೆಲ್ಲ ಸಿಂಪ್ಟಮ್ಸ್ ನಿಮಗಿತ್ತು, ಎಸ್ಪೆಷಲಿ ನಾಸಿಯಾ ವಾಮಿಟಿಂಗ್ ಬಂದು 8ನೇ ವಾರದಲ್ಲಿ ತುಂಬ ಎಕ್ಸ್ಟ್ರೀಮ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ಟೈಮಲ್ಲೇ ನಮ್ಮದು ಹಾರ್ಮೋನ್ಸ್ ಎಲ್ಲ ಪೀಕ್ ಶೂಟಿಂಗ್. 5ನೇ ವಾರದಿಂದ ನಮ್ಮ ಹಾರ್ಮೋನ್ಸ್ ಹಿಂಗೆ ಲೆವೆಲ್ ಮೇಲೆ ಹೋಗಿ ಒಂದು 12ನೇ ವಾರದವರೆಗೂ ತುಂಬ ಹಂಗೆ ಮೇಲೋಗುತ್ತೆ, ಆಮೇಲೆ ಹಂಗೆ ಫ್ಲಾಟ್ ಆಗುತ್ತೆ. ಸೊ ಅದಕ್ಕೆ ನಮಗೆ ಮೊದಲನೇ 3 ತಿಂಗಳಲ್ಲಿ ಇನ್ಕ್ರೀಸಿಂಗ್ ಪೀಕ್ ಇರುತ್ತಲ್ವಾ ಹಾರ್ಮೋನ್ಸ್ದು, ಅದರಿಂದ ನಮ್ಗೆ ಎಲ್ಲ ಸಿಂಪ್ಟಮ್ಸು ಜಾಸ್ತಿ ಇರುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದೆ, ನಿಮ್ಗೆ ತುಂಬ ಜಾಸ್ತಿ ಸಿಂಪ್ಟಮ್ಸ್ ಇದ್ದರೆ, ನಿಮ್ಗೆ ತುಂಬ ವಾಮಿಟಿಂಗ್ ತುಂಬ ಜಾಸ್ತಿ ಇದೆ, ನಿಮ್ಗೆ ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರೆ, ಕೆಲಸ ಮಾಡ್ತಾ ಇದ್ರೆ ನೀವು ಸಿಕ್ ಲೀವ್ ತೊಗೊಂಡು ಮನೇಲಿರಿ, ಇಲ್ಲಾಂದರೆ ನೀವು ಹೌಸ್ಮೇಕರ್ ಹೌಸ್ ವೈಫ್ ಆಗಿದ್ರೆ ರೆಸ್ಟ್ ತಗೊಳ್ಳಿ. ತುಂಬ ಅನ್ವೇರೇಬಲ್ ಆಗಿದೆ, ಏನೂ ತಿನ್ನೋಕ್ಕೆ ಆಗ್ತಾ ಇಲ್ಲ, ತುಂಬ ಡಿಹೈಡ್ರೇಷನ್ ಆಗ್ತಾ ಇದೆ, ಯೂರಿನೆಲ್ಲ ತುಂಬ ಡಾರ್ಕ್ ಕಲರ್ ಹಂಗೆ ಹೋಗ್ತಾ ಇದೆ, ನೀರು ಕುಡಿದ್ರೂ ನಮಗೆ ಏನೋ ತಗ್ಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಖಂಡಿತ ಹಾಸ್ಪಿಟ್ಲ್ಗೆ ಹೋಗಿ ಒಂದೆರಡು ದಿನ ಅಡ್ಮಿಟ್ ಆಗಿ IV ಡ್ರಿಪ್ಸ್ ಎಲ್ಲ ತೊಗೊಂಡು IV ಮೆಡಿಕೇಷನ್ ಎಲ್ಲ ತೊಗೊಂಡ್ರೆ ನೀವು ಸ್ವಲ್ಪ ಸೆಟ್ಲ್ ಆಗ್ತೀರಾ, ಇಲ್ಲಾಂದರೆ ನೀವು ಮೆಡಿಸಿನ್ಸ್ ಕೂಡ ತೊಗೋಬೋದು. ಸೊ ಈ ಪ್ರೆಗ್ನೆನ್ಸಿ ಆಗಿರಬೇಕಾದ್ರೆ ನಾವು ಯಾವುದೇ ಮೆಡಿಸಿನ್ಸ್ ತೊಗೋಬೇಕು ಅಂದ್ರೂ ಫಸ್ಟು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ನೀವು ಮೆಡಿಸಿನ್ಸ್ ತೊಗೋಬೇಕು. ಸುಮ್ಮನೆ ನಾವು ಕಾಫ್ ಬಂತು, ಕೋಲ್ಡ್ ಬಂತು, ಥ್ರೋಟ್ ಪೇನ್ ಬಂತು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ನಾವು ಫಾರ್ಮಸಿಯಲ್ಲಿ ಮೆಡಿಸಿನ್ಸ್ ತಗೊಳ್ಳಂಗಿಲ್ಲ. ಓಕೆ, ಸೊ ಪ್ರೆಗ್ನೆನ್ಸಿ ಎಲ್ಲ ತುಂಬ ಇಂಪಾರ್ಟೆಂಟು, ಈ ಟೈಮಲ್ಲಿ ನೀವು ಅದನ್ನು ತುಂಬ ಗಮನವಾಗಿ ಇಟ್ಕೊಂಡು ನೋಡ್ಕೊಳ್ಬೇಕು. ನೆಕ್ಸ್ಟ್ ಬಂದು ನಿಮ್ಮ ಪ್ರೀನೇಟಲ್ ಸಪ್ಲಿಮೆಂಟ್ಸ್. ನೀವು ಏನಾರ ಸಪ್ಲಿಮೆಂಟ್ಸ್ ತೊಗೊಳ್ತಾ ಇದ್ರೆ ಈ ಟೈಮಲ್ಲಿ ನೀವು ಖಂಡಿತ ತೊಗೊಳ್ಳಿ. ಸೊ ನೀವು ಡಾಕ್ಟರ್ ನೋಡೋಕೆ ಹೋದರೆ ಈ ಟೈಮಲ್ಲಿ ನಿಮ್ಮ ಥೈರಾಯ್ಡ್ ಲೆವೆಲ್ಸು, ಶುಗರ್ ಲೆವೆಲ್ಸ್ ಇದನ್ನೆಲ್ಲ ಚೆಕ್ ಮಾಡಿರ್ತಾರೆ. ಸೊ ನಮ್ಮ ಥೈರಾಯ್ಡ್ ಲೆವೆಲ್, ಶುಗರ್ ಲೆವೆಲ್ ನಿಮ್ಗೆ ಇಷ್ಟು ದಿನದವರೆಗೂ ಥೈರಾಯ್ಡ್ ಲೆವೆಲ್ಸ್ ಎಲ್ಲ ನಾರ್ಮಲ್ ಆಗೇ ಇರ್ಬೋದು, ಸಡನ್ ಆಗಿ ಥೈರಾಯ್ಡ್ ಇದೆ ಅಂತ ಹೇಳ್ತಾರೆ ನಿಮ್ಮ ಡಾಕ್ಟರು. ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳೋಕೆ ಹೋಗ್ಬೇಡಿ. ಸೊ ನಮಗೆ ಥೈರಾಯ್ಡ್ ಲೆವೆಲ್ಸು ಫಸ್ಟ್ 3ನೇ ತಿಂಗಳಲ್ಲಿ ಲೆಸ್ ದೆನ್ 2.5 ಇರಬೇಕು ಲೆವೆಲ್ಸ್.
ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ನಿಮ್ ಡಾಕ್ಟರ್ ಅದಕ್ಕೆ ಅದನ್ನ ರೆಡ್ಯೂಸ್ ಮಾಡೋದಕ್ಕೆ ನಿಮ್ಗೆ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅದು ಇಂಪಾರ್ಟೆಂಟ್, ಯಾಕೆ ಥೈರಾಯ್ಡ್ ಟೆಸ್ಟ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮದರಿಗೆ ಥೈರಾಯ್ಡ್ ಇದ್ರೆ, ಥೈರಾಯ್ಡ್ ಪ್ರಾಬ್ಲಮ್ ಅಂದ್ರೆ ನಿಮ್ ಬಾಡಿಯಲ್ಲಿ ಥೈರಾಯ್ಡ್ ಇನಫ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಬೇಬಿಗೂ ಕೂಡ ಥೈರಾಯ್ಡ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಥೈರಾಯ್ಡ್ ಲೆವೆಲ್ಸ್ನ ಎಷ್ಟು ಪರ್ಫೆಕ್ಟ್ ಆಗಿ ಟ್ರೀಟ್ ಮಾಡ್ಬೋದು ಅಷ್ಟು ಪರ್ಫೆಕ್ಟ್ ಆಗಿ ಟ್ರೀಟ್ ಮಾಡಬೇಕಾಗುತ್ತೆ ನಮ್ಮ ಮೊದಲನೇ 3 ತಿಂಗಳಲ್ಲಿ. ಸೊ ದಟ್ಸ್ ವೆರಿ ಇಂಪಾರ್ಟೆಂಟ್, ನಿಮ್ಮ ಥೈರಾಯ್ಡ್ ಲೆವೆಲ್ಸ್ ಮತ್ತೆ ಶುಗರ್ ಲೆವೆಲ್ ಕೂಡ ಅಷ್ಟೇ. ಇಷ್ಟು ದಿನ ನಿಮಗೆ ಶುಗರೇ ಇರಲ್ಲ, ಯಾಕೆ ಶುಗರ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಸಮಟೈಮ್ಸ್ ನಮಗೆ ಹಿಡನ್ ಈ ಥೈರಾಯ್ಡ್ ಸ್ವಲ್ಪ ಹೈ ಶುಗರ್ ಇದಕ್ಕೆಲ್ಲ ನಮ್ಗೇನು ಸಿಂಪ್ಟಮ್ಸ್ ಇರಲ್ಲ. ಸೊ ಅದಕ್ಕೋಸ್ಕರನೇ ನಾವು ಅದನ್ನೆಲ್ಲ ಚೆಕ್ ಮಾಡಬೇಕು. ಸೊ ಪ್ರೆಗ್ನೆನ್ಸಿ ಒಂದು ಅಪರ್ಚುನಿಟಿ ಅಲ್ವಾ. ಸೊ ಪ್ರೆಗ್ನೆಂಟ್ ಆದಾಗ ಸುಮ್ಮನೆ ಏನೂ ರೀಸನ್ ಇಲ್ಲದೆ ತುಂಬ ಜನ ತುಂಬ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಯಾಕೆಂತ ಹೇಳಿದ್ರೆ ತುಂಬ ಇಂಪಾರ್ಟೆಂಟ್ ಮದರ್ ಹೆಲ್ತ್ಗೂ ಮತ್ತೆ ಬೇಬಿ ಹೆಲ್ತ್ಗೂ. ಶುಗರ್ ಲೆವೆಲ್ಸ್ ಕೂಡ ನಾರ್ಮಲ್ ಆಗಿರಬೇಕು, ನಿಮ್ ಫಾಸ್ಟಿಂಗ್ ಶುಗರ್ ಯಾವಾಗಲೂ ಲೆಸ್ ದನ್ 95 ಇರಬೇಕು, ನಿಮ್ ಥೈರಾಯ್ಡ್ ಲೆವೆಲ್ಸ್ ನಾರ್ಮಲ್ ಆಗಿರಬೇಕು, ನಿಮ್ ಹಿಮೋಗ್ಲೋಬಿನ್ ಖಂಡಿತ ಮೋರ್ ದನ್ 12 ಇರಲೇಬೇಕು ಫಸ್ಟ್ ಇದರಲ್ಲಿ. ಇಫ್ ಇನ್ ಕೇಸ್ ಕಡಿಮೆ ಇದೆ ಅಂತ ಹೇಳಿದ್ರೆ ನೀವು ಅದಕ್ಕೆ ರಿಕ್ವೈರ್ಡ್ ಮೆಡಿಕೇಶನ್ಸ್ ತಗೋಬೇಕಾಗುತ್ತೆ. ಓಕೆನಾ? ಸೊ ಐರನ್ ರಿಚ್ ಫುಡ್, ಕ್ಯಾಲ್ಶಿಯಂ, ಫೋಲೇಟ್ ಇದೆಲ್ಲ ಜಾಸ್ತಿ ಇರೋ ಇದು ಫುಡ್ ಐಟಮ್ಸ್ ನೀವು ಈ ಟೈಮಿಂದ ತಗೊಳಕ್ ಶುರು ಮಾಡಬೇಕು. ಲೈಕ್ ನಿಮ್ ಪಾಲಕ್ ಮತ್ತೆ ರಾಗಿ ತಗೊಳ್ಳಿ, ಮತ್ತೆ ಅವಕಾಡೋಸು, ಬೆರೀಸ್, ಎಲ್ಲ ಫ್ರೂಟ್ಸ್. ಸೊ 2 ಫ್ರೂಟು 2 ವೆಜಿಟೇಬಲ್ಲು ಮತ್ತೆ ಡ್ರೈ ಫ್ರೂಟ್ಸ್ ತುಂಬ ಇಂಪಾರ್ಟೆಂಟ್ ಈ ಸ್ಟೇಜಲ್ಲಿ. ಓಕೆನಾ? ಸೊ ದಿಸ್ ಇಸ್ ಆಲ್ ಅನ್ಸುತ್ತೆ ಅಬೌಟ್ week 8 ಆಫ್ ಪ್ರೆಗ್ನೆನ್ಸಿ. ಸೊ ಪ್ರೆಗ್ನೆನ್ಸಿ ಜರ್ನಲ್ ಖಂಡಿತ ಇಟ್ಕೊಳ್ಳಿ, ಸೊ ನಿಮ್ಗೆ ತುಂಬ ಯೂಸ್ ಆಗುತ್ತೆ. ಅದನ್ನ ಎಲ್ಲ ವೀಕ್ಸಲ್ಲೂ ಹೇಳ್ತಾ ಇರ್ತೀನಿ. ಸೊ ಸುಮ್ಮನೆ ಜಸ್ಟ್ ನೋಟ್ ಮಾಡಿ ಇಟ್ಕೊಳ್ಳಿ, ನೀವು ಯಾವಾಗ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ರಿ, ನಿಮ್ಗೆ ಏನೆಲ್ಲ ಸಿಂಪ್ಟಮ್ಸ್ ಆಯಿತು. ಸೊ ಯಾರತ್ರ ನೀವು ನ್ಯೂಸ್ ಶೇರ್ ಮಾಡ್ಕೊಂಡ್ರಿ, ಇದೊಂದು ಮೆಮೊರಿ ಚೆನ್ನಾಗಿರುತ್ತೆ ಲೇಟರ್ ಪಾರ್ಟಲ್ಲಿ. ಓಕೆ? ಸೊ ಐ ಗೆಸ್ ನನ್ನ ಲಾಸ್ಟ್ 7th week ಆಫ್ ವಿಡಿಯೋದಲ್ಲೇ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಏನೇನೆಲ್ಲ ನಿಮಗೆ ಡೇಂಜರ್ ಸಿಂಪ್ಟಮ್ಸ್ ಬರ್ಬೋದು, ಬ್ಲೀಡಿಂಗ್ ಆಗ್ಬೋದು, ಪೇಯ್ನ್ ಬರ್ಬೋದು. ಸೊ ಇದರೆಲ್ಲ ಇದ್ರೆ ನೀವು ಅದನ್ನ ಖಂಡಿತ ನೀವು ಡಾಕ್ಟರ್ ಹತ್ರ ಹೋಗಿ ಅದೇನು ಅಂತ ರೀಸನ್ ಏನು ಅಂತ ನೀವು ಕಂಡುಹಿಡ್ಕೋಬೇಕಾಗುತ್ತೆ. ಸೊ ಆ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಏನೆಲ್ಲ ಡೇಂಜರ್ ಸಿಂಪ್ಟಮ್ಸ್ ಬರ್ಬೋದು ಅಂತ. ಓಕೆ? ಸೊ ಐ ಗೆಸ್ ದ್ಯಾಟ್ಸ್ ಇಟ್ ಅಬೌಟ್ week 8 ಆಫ್ ಪ್ರೆಗ್ನೆನ್ಸಿ. ಸೊ week 8 ಆದಮೇಲೆ ನೆಕ್ಸ್ಟ್ ವಿಲ್ ಸಿ. ಈ 9th week ಆ್ಯಂಡ್ 10th week ಕಂಬೈನ್ ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಟಿಲ್ ದೆನ್ ಟೇಕ್ ಕೇರ್. ಸೊ ಪ್ರೆಗ್ನೆನ್ಸಿ ಇರೋರೆಲ್ಲರೂ ಖಂಡಿತ ಚೆನ್ನಾಗಿ ಒಳ್ಳೆ ಆಹಾರ ತಗೊಳ್ಳಿ ಆ್ಯಂಡ್ ಡ್ರಿಂಕ್ ಪ್ಲೆಂಟಿ ಆಫ್ ವಾಟರ್. ಓಕೆನಾ? ನಿಮಗೆ ಚಾನಲ್ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಟಿಲ್ ದೆನ್ ಟೇಕ್ ಕೇರ್ ಆ್ಯಂಡ್ ಬೈ ಬಾಯ್.